ನನಗೆ ಕ್ಯಾಂಡಿಡೇಟ್ ಅನ್ನ ಆಯ್ಕೆ ಮಾಡ್ಬೇಕಂತ ನಾನು ಹೇಳಿದೆ. ತಿಮ್ಮಯ್ಯನವರು ಮಾಡೋಣ ಈ ಸರಿ, ಪಾಪ ಅವರು ರಿಟೈರ್ಡ್ ಆಗಿದ್ದಾರೆ, ಸರ್ಕಾರಿ ನೌಕರಿ ರಿಟೈರ್ಡ್. ಅವ್ರೇನು ರಾಜಕಾರಣಿ, ಮೂಲತಃ ರಾಜಕಾರಣಿ ಏನಲ್ಲ, ಆಮೇಲೆ ರಾಜಕೀಯ ಪಕ್ಷಕ್ಕೆ ಸೇರ್ಕೊಂಡವ್ರೆ. ಆದರೂ ಪರವಾಗಿಲ್ಲ, ಅವ್ರನ್ನ ನಮ್ಮಲ್ಲಿ ಒಬ್ರು ದಲಿತರಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸ್ಬೇಕು ಅವ್ರನ್ನ ಅಂತೇಳಿ ತಿಮ್ಮಯ್ಯನವರಿಗೆ ಕಾಂಗ್ರೆಸ್ನಿಂದ ಟಿಕೆಟ್ ಕೊಡಿಸಿ ಎಲ್ಲರ ಸಹಕಾರದಿಂದ ಇವತ್ತು ಅವರು ಎಮ್ ಎಲ್ ಎ ಆಗಲಿಕ್ಕೆ ಸಾಧ್ಯ ಆಯಿತು. ನನ್ನ ಕೃಪೆ ಅಲ್ಲ, ಎಲ್ಲರೂ ಸಹಕಾರದಿಂದ, ಬರೀ ಒಬ್ಬರ ಕೃಪೆ ಆಗೋದಿಲ್ರಿ ಹಂಗಂತ ಹೇಳಕ್ ಶುರು ಮಾಡ್ಬಿಟ್ಟಿದ್ರಿ. ಆಮೇಲೆ ಎಲ್ಲ ನನ್ನ ಮೇಲೆ ತಿರುಗಿ ಬಿದ್ದು ಬಿಡ್ತಾರೆ. ಆಮೇಲೆ ಒಬ್ಬರ ಕೃಪೆ ಅಂತ ಹೇಳಕ್ ಹೋಗ್ಬೇಡಿ, ಎಲ್ರ ಸಹಕಾರದಿಂದ ಆಗಕ್ಕೆ ಸಾಧ್ಯ ಆಯ್ತು. ಆಮೇಲೆ ನಾನು ನೋಡಿದೆ ಇವರು ದಲಿತ ವರ್ಗಕ್ಕೆ ಸೇರಿದವರು ಇಬ್ಬರು ಕ್ಯಾಂಡಿಡೇಟ್ಗಳು ಮಾಡಬೇಕು ಅಂತ ಇತ್ತು. ಆಮೇಲೆ ನೋಡಿದೆ, ಓಹೋ ಇಬ್ಬರು ಕ್ಯಾಂಡಿಡೇಟ್ ಮಾಡಿಬಿಟ್ಟು ದಲಿತರನ್ನು ಸೋಲ್ಗಿಲ್ಸ್ಬಿಟ್ರೆ ಕಷ್ಟ ಆಗ್ಬಿಟ್ಟದ, ಆಮೇಲೆ ಕೆಟ್ಟ ಹೆಸರು ಬರ್ತದೆ ಅಂತೇಳಿ ನಾವು ಹಾಕಲ್ಲ, ಒಂದೇ ಕ್ಯಾಂಡಿಡೇಟ್ ಹಾಕೋದು ಅಂತ ತೀರ್ಮಾನ ಮಾಡಿ ಒಬ್ಬರನ್ನೇ ಹಾಕಿದ್ವಿ. ಹಾಗಾಗಿ ತಿಮ್ಮಯ್ಯನವರು ಎಲ್ರಿಗಿಂತ ಮೊದಲನೇ ಸ್ಥಾನದಲ್ಲಿ ಓಟ್ ತಗೊಂಡು ಗೆದ್ದರು. ಈಗ ಎಮ್ ಎಲ್ ಸಿ ಆಗಿದ್ದಾರೆ. ಈಗ ಇದೊಂದು ಕ್ಷೇತ್ರ, ಅದು ಸರ್ಕಾರಿ ಕ್ಷೇತ್ರದಲ್ಲಿ ಜನಸೇವೆ ಮಾಡಲಿಕ್ಕೆ ಅದೊಂದು ಕ್ಷೇತ್ರ. ಈಗ ಈ ಕ್ಷೇತ್ರ ಇದೆಯಲ್ಲ, ರಾಜಕೀಯ ಕ್ಷೇತ್ರ ಇದೆಯಲ್ಲ, ಇದು ನಿಸ್ಪೃಹತೆಯಿಂದ ಇಲ್ಲಿ ಜಾತ್ಯತೀತವಾಗಿ ಎಲ್ಲ ಸಮಾಜದ ಎಲ್ಲ ಬಡವರು ಇದಾರಲ್ಲ ಅವ್ರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಯಾವುದೇ ಜಾತಿಯವರಿರಲಿ, ಯಾವುದೇ ಧರ್ಮದವರಿರಲಿ, ಅದು ಬಹಳ ಮುಖ್ಯ. ಅದಕ್ಕೆ ನೀವು ಅದನ್ನ ಮಾಡಬೇಕು. ಈಗ ನಾವು ಅಧಿಕಾರದಲ್ಲಿ ಇದ್ದಾಗ ಬಡವರು, ಎಲ್ಲ ಜಾತಿ ಬಡವರು ಕೂಡ ಅವರಿಗೆ ಸಹಾಯ ಮಾಡಬೇಕು ಅಂತೇಳಿ ನಾವು ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದಂಥದ್ದು. ನಮ್ಮ ಕಾರ್ಯಕ್ರಮಗಳೆಲ್ಲ ನೋಡಿ, ನಮ್ಮಲ್ಲಿ ಬಹುತೇಕ ಕಾರ್ಯಕ್ರಮಗಳು ಎಲ್ಲ ಧರ್ಮದ ಎಲ್ಲ ಜಾತಿಯ ಬಡವರಿಗೆ ಸಹಾಯ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡಿದ್ದು. ಅವ್ರಿಗೆ ಆರ್ಥಿಕವಾಗಿ ಶಕ್ತಿ ಕೊಟ್ಟಾಗ ಮಾತ್ರ ಅವ್ರ ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಅಂತಂದ್ರೆ, ಬರೀ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದ್ರೆ ಸಾಲದು, ಸಾಮಾಜಿಕ ಆರ್ಥಿಕ ಸ್ವಾತಂತ್ರ್ಯನು ಕೂಡ ಅದ್ರ ಜೊತೆ ಸಿಕ್ಕಿದಾಗ ಮಾತ್ರ ನಾವು ಆರ್ಥಿಕವಾಗಿ ಸಾಮಾಜಿಕವಾಗಿ ಸ್ವಾವಲಂಬನೆಯನ್ನು ಕಾಣ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇವು ಇರಬೇಕು, ರಾಜಕೀಯ ಸ್ವಾತಂತ್ರ್ಯದ ಜೊತೆಗೆ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯಗಳು ಕೂಡ ಸಿಗ್ಬೇಕು. ಆಗ ಮಾತ್ರ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗ್ಲಿಕ್ಕೆ ಕಾರಣ ಆಗ್ತದೆ. ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗದೆ ಹೋದರೆ ಮುಖ್ಯವಾಗಿ ನೀವು ಬರಕ್ಕಾಗಲ್ಲ. ಇದಕ್ಕೆ ನಾವು ರಾಜಕಾರಣಿಗಳು ಪ್ರಯತ್ನವನ್ನು ಮಾಡಬೇಕು. ಇದನ್ನೇ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು. ಒಬ್ಬ ದಲಿತ ಶಾಸಕನಾಗೋದು ಮಂತ್ರಿ ಆಗೋದು ಅಂತಂದ್ರೆ ಅಂಬೇಡ್ಕರ್ ನಡೆದಂತ ದಾರಿನ ನಡೀಲಿಕ್ಕೆ ಪ್ರಯತ್ನ ಮಾಡದೆ ನಮ್ಮ ಜವಾಬ್ದಾರಿ ಕರ್ತವ್ಯ ಅಂತಕ್ಕಂಥ ತಿಳ್ಕೊಳ್ತಾರೆ. ಅದನ್ನ ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ವಿಶ್ವಾಸ ಎಲ್ಲ ಇದೆ. ಅದರಿಂದ ಅವ್ರನ್ನ ಇವತ್ತು ಗೌರವಿಸಿ ಅವರಿಗೆ ನಿಮ್ಮ ಜವಾಬ್ದಾರಿ ಏನು ಅನ್ನೋದನ್ನ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ರು. ಈ ಗೌರವಿಸೋದು ಅಂತಂದ್ರೆ ಜವಾಬ್ದಾರಿ ತಿಳಿಸೋದು ಗೊತ್ತಾಯ್ತಲ್ಲ. ಸೊ ಅದನ್ನ ಆ ಜವಾಬ್ದಾರಿ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ನೀವು ಆ ಜವಾಬ್ದಾರಿನಲ್ಲಿ ಸಫಲರಾಗಿ ಅಂತ ಹೇಳಿ ನಾನು ನಿಮಗೆ ಆಶಿಸ್ತೇನೆ. ನ್ಯೂಸ್ ಫಸ್ಟ್ ಪ್ರತಿಕ್ಷಣ.